ಸೋಮವಾರಪೇಟೆ ತಾಲೂಕಿನ ಮಾದಾಪುರದಲ್ಲಿ ಮಡಿಕೇರಿಯಿಂದ 25 ಕಿಲೋಮೀಟರ್ ದೂರದಲ್ಲಿರುವ ಈ ಆಸ್ಪತ್ರೆ ಹಲವು ಸಮಸ್ಯೆಗಳಿಂದ ನಲುಗುತ್ತಿದೆ. ಮುಖ್ಯವಾಗಿ ಸಣ್ಣ ಮಳೆ ಬಂದರೂ ಸಾಕು, ಒಳ ಆವರಣವೆಲ್ಲ ನೀರು ಸೋರಿಕೆಯಾಗುತ್ತೆ. ಇಷ್ಟು ಸೋರ್ತಾ ಇದೆ ಅಂದರೆ ಇದು ತುಂಬಾ ಹಳೆ ಕಟ್ಟಡವೇ ಇರಬೇಕು ಅಂತ ಅನಿಸ್ಬೋದು. ಹಾಗೇನಿಲ್ಲ, 3 ವರ್ಷ ಅಷ್ಟೇ ಆಗಿರೋದು ಈ ಕಟ್ಟಡಕ್ಕೆ. ಹಳೆ ಕಟ್ಟಡಕ್ಕೆ ಪರ್ಯಾಯವಾಗಿ ಹಿಂದೆ ಎಂಆರ್ ಸೀತಾರಾಮ್ ಅವರು ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ 2017ರಲ್ಲಿ ನೂತನ ಕಟ್ಟಡ ಉದ್ಘಾಟನೆಯಾಗಿತ್ತು. ಉದ್ಘಾಟನೆಯಾದ ನಂತರದಲ್ಲಿ ಸೋರುವ ನೀರಿಗೆ ಬಕೆಟ್ ಇಡೋದು ತಪ್ಪಿಲ್ಲ. ಕೆಲವೊಮ್ಮೆ ನೆಲದಲ್ಲೆಲ್ಲ ನೀರು ಹರಿದು ಇಲ್ಲಿಗೆ ಬರೋ ರೋಗಿಗಳು ಸಮಸ್ಯೆಯನ್ನ ಅನುಭವಿಸಿದ್ದು ಇದೆ. ಈ ವ್ಯಾಪ್ತಿಯ ಸಣ್ಣ ಮಕ್ಕಳು, ಹಿರಿಯರು, ಗರ್ಭಿಣಿಯರು ಎಲ್ರಿಗೂ ಈ ಆರೋಗ್ಯ ಕೇಂದ್ರವೇ ಆಸರೆಯಾಗಿದೆ. ಇಲ್ಲಿ ನೀರು ಸೋರೋದು ಒಂದು ಸಮಸ್ಯೆ ಆದರೆ ಇಲ್ಲಿಗೆ ಕಾಯಂ ವೈದ್ಯರಿಲ್ಲ ಅನ್ನೋದು ಮತ್ತೊಂದು ಸಮಸ್ಯೆಯಾಗಿದೆ. 10,000ಕ್ಕೂ ಅಧಿಕ ಜನಸಂಖ್ಯೆ ಇರೋ ಗ್ರಾಮದ ಆರೋಗ್ಯ ಕೇಂದ್ರಕ್ಕೆ ಕುಶಾಲನಗರದಿಂದ ಡೆಪ್ಟೇಷನ್ನಲ್ಲಿ ವೈದ್ಯರೊಬ್ಬರು ಬಂದು ಕಾರ್ಯನಿರ್ವಹಿಸ್ತಾರೆ. ಈಗೀಗ ಕೋವಿಡ್ ಕೆಲಸಕ್ಕೂ ಅವರನ್ನ ನಿಯೋಜನೆ ಮಾಡಲಾಗಿದ್ದು ಇಲ್ಲಿನ ಸಹಾಯಕ ಸಿಬ್ಬಂದಿಯೇ ಎಲ್ಲವನ್ನ ನೋಡಿಕೊಳ್ಳಬೇಕಾಗಿದೆ. ಕರೆಂಟ್ ಹೋದರೆ ಪರ್ಯಾಯ ವ್ಯವಸ್ಥೆ ಇಲ್ಲ. ಸೋಲಾರ್ ಲೈಟ್ ಇದ್ದು ಅದು ಎಷ್ಟು ಹೊತ್ತು ಉರಿಯುತ್ತೆ ಅನ್ನೋಕ್ಕಾಗಲ್ಲ. ಕೆಲವೊಮ್ಮೆ ಕ್ಯಾಂಡಲ್ ಬೆಳಕಿನಲ್ಲೇ ಹೆರಿಗೆ ಮಾಡಿಸ್ತಾರೆ ಅನ್ನೋ ಆರೋಪ ಗ್ರಾಮಸ್ಥರದ್ದು. ಪ್ರಾಬ್ಲಮ್ ಏನಂದರೆ, ಈ ಹೊಸ ಆಸ್ಪತ್ರೆ ಉದ್ಘಾಟನೆ ಆಗಿಬಿಟ್ಟು ಒಂದು 3 ವರ್ಷಗಳಾಗಿದೆ ಅಷ್ಟೇ. ಯಾವ ರೀತಿಯಲ್ಲಿ ಸೋರ್ತಾ ಇದೆ ಅಂದರೆ, ಜೋರಾಗಿ ಮಳೆ ಬಂದರೆ ಕೆಳಗಡೆ ಒಂಥರ ಕೆರೆನೇ ಸೃಷ್ಟಿಯಾಗ್ಬಿಡುತ್ತೆ. ಆ ರೀತಿಯಲ್ಲಿ ಇವಾಗ ಇನ್ ಕೇಸ್ ಏನಾದರೂ ಆ ಥರ ಮಳೆ ಬಂದರೆ ಕೆಳಗಡೆ ಬಕೆಟ್ ಇಟ್ಕೊಂಡಿದ್ದಾರೆ. ಬಕೆಟ್ ಇಟ್ಕೊಂಡು ಇದನ್ನ ಪ್ರಾಬ್ಲಮ್ನ ಇದು ಮಾಡ್ಕೋತಿದ್ದಾರೆ. ಇನ್ ಕೇಸ್ ಆ್ಯಂಬುಲೆನ್ಸಲ್ಲಿ ಯಾವ್ದಾದ್ರು ಪೇಷಂಟ್ನ ಕರ್ಕೊಂಬಂದರೆ, ಸ್ಟ್ರೆಚರ್ ಮುಖಾಂತರ ವಾರ್ಡ್ಗೆ ಶಿಫ್ಟ್ ಮಾಡ್ಬೇಕಂದ್ರೆ ಬಕೆಟ್ನ ತೆಗೆದು ಸೈಡಿಗೆ ಇಡಬೇಕಾಗುತ್ತೆ. ಈ ಥರ ಪ್ರಾಬ್ಲಮ್ಸ್ನೆಲ್ಲ ಫೇಸ್ ಮಾಡ್ತಾ ಇದ್ದೀವಿ. ಮತ್ತು ಈ ಒಂದು ಹಾಸ್ಪಿಟಲ್ನ ಅವಲಂಬಿತರಾಗ್ಬಿಟ್ಟು ಕಡಿಮೆ ಅಂದರೆ ಒಂದು 15-20 ಸಾವಿರ ಜನ ಇರಬೇಕು ಅನ್ಕೋತೀನಿ. ಯಾಕೆಂದರೆ ಸುತ್ತಮುತ್ತಲ ಇವಾಗ ಹೊಸದಾಗಿ ಜಂಬೂರಲ್ಲಿ ಬಂದುಬಿಟ್ಟು ನಿರಾಶ್ರಿತರಿಗಾಗ್ಬಿಟ್ಟು 400 ಮನೆಗಳನ್ನ ಕಟ್ಟಿಕೊಟ್ಟಿದ್ದಾರೆ. ಸೊ ಅವರೆಲ್ಲ ಬಂದುಬಿಟ್ಟು ಈ ಹಾಸ್ಪಿಟಲ್ನೇ ಅವಲಂಬಿತರಾಗಿದ್ದಾರೆ. ಇವಾಗ ರಾತ್ರಿ ಏನು ತೊಂದರೆ ಅಂದರೆ, ಇವಾಗ ನೋಡಿ 24 ಗಂಟೆಗೆ ಅಂತೇಳ್ಬಿಟ್ಟು ಒಬ್ಬ ಡಾಕ್ಟರ್ ಇಲ್ಲಿಲ್ಲ. ಒಬ್ಬರಿದ್ದಾರೆ ಪಾಪ, ಅವರು ಕೋವಿಡ್ ಡ್ಯೂಟಿ ಅದು ಇದು ಅಂತೇಳ್ಬಿಟ್ಟು ಮಾಡಿಕೊಂಡು 4:35 ಓ ಕ್ಲಾಕಿಗೆ ಅವ್ರು ಹೋಗ್ತಾರೆ. ಅವ್ರು ಹೋದ್ಮೇಲೆ ಏನು ಅಂದರೆ ಇಲ್ಲಿ ಡಾಕ್ಟರ್ ಫೆಸಿಲಿಟಿ ಇಲ್ಲ. ನಮಗೆ ಒಂದು ಏನು ಅಂದರೆ 24 ಗಂಟೆಗೆ ಒಬ್ಬರು ಡಾಕ್ಟರ್ ಇಲ್ಲಿಗೆ ಬೇಕೇ ಬೇಕು. ಇನ್ ಕೇಸ್ ಇವಾಗ ರಾತ್ರಿ ಏನಾದರೂ ಎಮರ್ಜೆನ್ಸಿಗೆ ನಾವು ಯಾರನ್ನಾದರೂ ಪೇಷಂಟ್ನ ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಬಂದರೆ ಇಲ್ಲಿ ಡಾಕ್ಟರ್ ಇರೋದಿಲ್ಲ. ಸೊ ನಾವು ಏನು ಮಾಡ್ತೀವಿ ಅಂದರೆ ಇಲ್ಲಿಂದ ಮಡಿಕೇರಿ ಕರ್ಕೊಂಡೋಗ್ತೀವಿ. ದಾರಿ ಮಧ್ಯದಲ್ಲಿ ಅವ್ರಿಗೆ ಏನಾದರೂ ಏನೇ ಸಂಭವಿಸಿದರೆ ಹೇಳೋರಿಲ್ಲ ಕೇಳೋರಿಲ್ಲ ಸರ್. ದಯವಿಟ್ಟು ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿ. ಇನ್ನು ಕರೆಂಟ್ ಹೋದರೆ ಜನ್ರೇಟರ್ ಫೆಸಿಲಿಟಿ ಇಲ್ಲ ಇಲ್ಲಿ, UPS ಇಲ್ಲ, ಏನೂ ಇಲ್ಲ. ಲಾಸ್ಟ್ ರೀಸೆಂಟಾಗಿ ಒಂದು ಕೆಲವು ತಿಂಗಳ ಹಿಂದೆ ಏನಾಗಿದೆ ಅಂದರೆ, ಒಂದು ಡೆಲಿವರಿ ಪೇಷಂಟ್ ಹಾಸ್ಪಿಟ್ಲಿಗೆ ಬಂದಿದ್ದಾರೆ, ಕರೆಂಟ್ ಇತ್ತಿಲ್ಲ, ಸೋಲಾರ್ ಲೈಟ್ ಮತ್ತು ಮೊಬೈಲ್ ಟಾರ್ಚ್ ಬಳಸಿಬಿಟ್ಟು ಡೆಲಿವರಿ ಮಾಡಿದ್ದಾರೆ ಸರ್ ಇಲ್ಲಿ. ಸೊ ದಯವಿಟ್ಟು ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಂಡು ಇದಕ್ಕೊಂದು ಸೂಕ್ತ ಪರಿಹಾರನ ಕಲ್ಪಿಸಿಕೊಡಿ ಅಂತ ಹೇಳ್ಬಿಟ್ಟು ನಾನು ಗ್ರಾಮಸ್ಥರ ಮುಖಾಂತರ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಒಟ್ಟಿನಲ್ಲಿ ಸರ್ಕಾರ ಇದನ್ನೆಲ್ಲ ಗಮನಿಸಿಯೂ ಆಸ್ಪತ್ರೆಗೆ ಅಭಿವೃದ್ಧಿ ಭಾಗ್ಯ ಸಿಗುವ ಲಕ್ಷಣ ಕಾಣದಿದ್ದ ಪಕ್ಷದಲ್ಲಿ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.